हेलो डियर फ्रेंड्स वेलकम बैक टू माय चैनल ना इवत्तु 2017 पोलिस सब इंस्पेक्टर पीएसआई सिविल अदर पेपर सेकंड सामान्य अध्ययन पत्रिके नोड़ोण नानु प्रति वीडियो तर यारादरू वीडियो नोड़ता इद्रे एनादरू ब्लर आगि कानिस्ता इद्रे वीडियो प्ले आगुवाग मेले मूर बटन डॉट्स इर्तवे आ डॉट्स ना नीवु प्रेस माडिद्रे अल्लि क्वालिटी अंत ओंदु आप्शन बरुत्ते अल्लि होगि सेट माड्कोंड्रे क्लियर आगि कानिसुत्ते यावदे तर ब्लर्नेस इरोदिल्ल सो नावि क्वेश्चन पेपर न स्टार्ट क्वेश्चन नंबर वन राष्ट्रीय ऐक्यता समितिया अध्यक्षरु अदक्के आंसर प्रधानमंत्री सेकंड क्वेश्चन न्यायमूर्ति राजेंद्र साचार समिति नेमकवादद्दु अदक्के आंसर मुस्लिम शैक्षणिक सामाजिक हागू आर्थिक स्थानमानवन्नु अरियलु थर्ड क्वेश्चन 2010 कॉमनवेल्थ क्रीडाकूट नडेयुव जाग अदक्के आंसर नवदेहली फोर्थ क्वेश्चन सीएसआईएल मुख्यस्थ हुद्दे आय्केयागि अदन्नु तिरस्करिसिद कन्नडिग अदक्के आंसर डाक्टर वि प्रकाश ऐदने क्वेश्चन नोयडा एन्नुव ऊरु याव राज्यदल्लिदे अदक्के आंसर उत्तर प्रदेश आरने क्वेश्चन होस पोलिस कानूनिन करडु रचिसुव बग्गे इत्तीचेगे रचिसलागिद्द समिति अदक्के सरियाद आंसर सोले सोराब्जी समिति सेवेंथ क्वेश्चन राष्ट्रीय आरने वेतन आयोगद मुख्यस्थरु अदक्के आंसर बी एन कृष्ण एंटने क्वेश्चन विश्वसंस्थेय महाकार्यदर्शी बान की मून इवर देश अदक्के आंसर दक्षिण कोरिया ओंबत्तने क्वेश्चन कोला पानीय बग्गे इत्तीचेगे नडेद घटनेगळिगे कारणीभूतळाद महिळे अदक्के आंसर सुनीता नारायण हत्तने क्वेश्चन बेंगळूरिनल्लि तयारु माडुत्तिरुव होस मादरिय हगुर युद्ध विमानद हेसरु अदक्के आंसर तेजस् हन्नोंदने क्वेश्चन ईएसआरओ जनवरी 2007 रल्लि पीएसएलवी उपग्रह वाहकवन्नु गगनक्के एल्लिंद कळिसितु अदक्के आंसर आंध्र प्रदेश हन्नेरडने क्वेश्चन क्यालेंडर ओंदन्नु मुद्रिसुवाग मुद्रकनु तप्पु माडि केलवु दिनांकगळन्नु हिंदे मुंदे माडि केळकंडंते मुद्रिसिद ओंदु वेळे 24ने तारीखु शनिवारवे आदल्लि आ तिंगळ 4ने तारीखु याव वार बरुत्तदे अदक्के आंसर भानुवार हदिमूरने क्वेश्चन इत्तीचेगे सुद्दियल्लिद्द सिंगूर हल्ली सुद्दिगे बंद कारण सिंगूर हल्ली सुद्दिगे बंद कारण अदक्के आंसर उद्दिमेयंदर स्थापने हदिनाल्कने क्वेश्चन इत्तीचेगे निधन होंदिद आंटीन बाल सिंग रन्नु याव आतंकवादी संघटनेयोंदिगे गुरुतिसबहुदु अदक्के आंसर एलटीटी हदिनैदने क्वेश्चन मुल्लपेरियार अणेकट्टिन विवाद ई राज्यगळ मध्ये इदे अदक्के आंसर तमिळ्नाडु केरळ हद्नारने क्वेश्चन कर्नाटक केडर गे नेमकवाद प्रप्रथम महिला आईपीएस अधिकारी यारु अदक्के आंसर बीजा हरिसिंग हद्नेळने क्वेश्चन कर्नाटकद मुख्य माहिती आयुक्तरु अदक्के आंसर केके मिश्रा हद्नेंटने क्वेश्चन सुप्रसिद्ध प्रवासी ताण याण एल्लिदे आंसर उत्तर कन्नड जिल्ले हत्तोंबत्तने क्वेश्चन ವಿವಾದಕ್ಕೀಡಾಗಿರುವ ನಾಗಾರ್ಜುನ ವಿದ್ಯುತ್ ಶಕ್ತಿ ಸ್ಥಾವರವನ್ನು ಸ್ಥಾಪಿಸಲು ಉದ್ದೇಶಿಸಿರುವ ಜಿಲ್ಲೆ ಅದಕ್ಕೆ ಆನ್ಸರ್ ಉಡುಪಿ 20ನೇ ಕ್ವೆಶ್ಚನ್ ಕೆಳಕಂಡ ಪಟ್ಟಿಗಳನ್ನು ಹೊಂದಿಸಿ ಬರೆಯಿರಿ ಅದಕ್ಕೆ ಬಾಲಮುರಳಿ ಕೃಷ್ಣ ಅವರು ಕರ್ನಾಟಕ ಸಂಗೀತ ನೆಕ್ಸ್ಟ್ ಕಿಶೋರಿ ಅಮೋನಕರ್ ಅವರು ಹಿಂದೂಸ್ತಾನಿ ಸಂಗೀತ ಬಿರ್ಜು ಮಹಾರಾಜ್ ಅವರು ಕಥಕ್ ನೃತ್ಯ ಶೋಭನಾ ಅವರು ಭರತನಾಟ್ಯ ನೆಕ್ಸ್ಟ್ 21ನೇ ಕ್ವೆಶ್ಚನ್ ಸರಿಯಾದ ಜೋಡಿಯನ್ನು ಆಯ್ಕೆ ಮಾಡಿ ಇದಕ್ಕೆ ಸರಿಯಾದ ಜೋಡಿ ಖಜುರಾಹೋ ಚಂದೇಲ 22ನೇ ಕ್ವೆಶ್ಚನ್ ಕೆಳಕಂಡ ಜೋಡಿಗಳನ್ನು ಹೊಂದಿಸಿ ಅದಕ್ಕೆ ಎರಡನೇ ಸಂಗಮ ಅದಕ್ಕೆ ತೋಲ್ಕಾಪಿಯಂ ಮೂರನೇ ಸಂಗಮ ಅದಕ್ಕೆ ಶಿಲಪಾದಿಕಾರಂ ಮೊದಲನೆ ಬೌದ್ಧ ಮಂಡಳಿ ಅದಕ್ಕೆ ತ್ರಿಪಿಟಕ ನೆಕ್ಸ್ಟ್ ಮೂರನೇ ಬೌದ್ಧ ಮಂಡಳಿ ಅಭಿಧಮ್ಮ ಪಿಟಕ 23ನೇ ಕ್ವೆಶ್ಚನ್ ಗಜನಿ ಮಹಮ್ಮದನ ಜೊತೆ ಬಂದ ವಿದ್ವಾಂಸನ ಹೆಸರು ಅದಕ್ಕೆ ಆನ್ಸರ್ ಅಲ್ಬರೂನಿ 24ನೇ ಕ್ವೆಶ್ಚನ್ ಭಾರತದೊಡನೆ ವ್ಯಾಪಾರವನ್ನು ಪ್ರಾರಂಭಿಸಿದ ಮೊದಲ ಯುರೋಪಿಯನ್ ದೇಶ ಯಾವುದು ಅದಕ್ಕೆ ಆನ್ಸರ್ ಪೋರ್ಚುಗಲ್ 25ನೇ ಕ್ವೆಶ್ಚನ್ ಚಂಬಲ್ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ ಅದಕ್ಕೆ ಆನ್ಸರ್ ಉತ್ತರ ಪ್ರದೇಶ ಮಧ್ಯಪ್ರದೇಶ ರಾಜಸ್ಥಾನ 26ನೇ ಕ್ವೆಶ್ಚನ್
ಯಾವ ರಾಜ್ಯದಲ್ಲಿ ಸೈಲೆಂಟ್ ವ್ಯಾಲಿ ಇದೆ ಅದಕ್ಕೆ ಆನ್ಸರ್ ಕೇರಳ 27ನೇ ಕ್ವೆಶ್ಚನ್ ಕರ್ನಾಟಕದಲ್ಲಿ ಹೆಚ್ಚಾಗಿ ಜೋಳವನ್ನು ಬೆಳೆಯುವ ಜಿಲ್ಲೆಗಳು ಆನ್ಸರ್ ಗುಲ್ಬರ್ಗಾ ಧಾರವಾಡ ದಾವಣಗೆರೆ ನೆಕ್ಸ್ಟ್ 28ನೇ ಕ್ವೆಶ್ಚನ್ ಕೆಳಕಂಡ ತೈಲ ಕೇಂದ್ರಗಳನ್ನು ಅವುಗಳು ಇರುವ ರಾಜ್ಯಗಳೊಂದಿಗೆ ಹೊಂದಿಸಿ ಬರೆಯಿರಿ ಅದಕ್ಕೆ ಅಂಕಲೇಶ್ವರ ಗುಜರಾತ್ ಮುಂಬೈ ಹೈ ಅದಕ್ಕೆ ಮಹಾರಾಷ್ಟ್ರ ದಿಗ್ಬಾಯ್ ಅಸ್ಸಾಂ ರಾವಾ ಆಂಧ್ರಪ್ರದೇಶ 29ನೇ ಕ್ವೆಶ್ಚನ್ ಬ್ಯಾಂಕಿಂಗ್ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಎಂದರೆ ಅದಕ್ಕೆ ಆನ್ಸರ್ ವಸೂಲಿ ಆಗದಿರುವ ಬ್ಯಾಂಕಿನ ಸಾಲಗಳು 30ನೇ ಕ್ವೆಶ್ಚನ್ ಕೆಳಕಂಡ ಯಾವ ತೆರಿಗೆಯನ್ನು ರಾಜ್ಯ ಸರ್ಕಾರ ವಿಧಿಸುತ್ತದೆ ಅದಕ್ಕೆ ಆನ್ಸರ್ ವೃತ್ತಿ ತೆರಿಗೆ 31ನೇ ಕ್ವೆಶ್ಚನ್ ಯಾವ ದೇಶ ಭಾರತದಿಂದ ಅತಿ ಹೆಚ್ಚು ಆಮದು ಮಾಡಿಕೊಳ್ಳುತ್ತದೆ ಅದಕ್ಕೆ ಆನ್ಸರ್ ಅಮೆರಿಕ 32ನೇ ಕ್ವೆಶ್ಚನ್ ಕೇಂದ್ರ ಸರ್ಕಾರವು ಸಂಗ್ರಹಿಸಿದ ಕರಗಳ ಆದಾಯವನ್ನು ರಾಜ್ಯಗಳಿಗೆ ಯಾವ ರೀತಿ ಹಂಚಬೇಕು ಎಂದು ಶಿಫಾರಸು ಮಾಡುವುದು ಅದಕ್ಕೆ ಆನ್ಸರ್ ಹಣಕಾಸು ಆಯೋಗ 33ನೇ ಕ್ವೆಶ್ಚನ್ ಹಸುವಿನ ಹಾಲು ತೆಳು ಹಳದಿ ಬಣ್ಣ ಹೊಂದಲು ಕಾರಣ ಅದರಲ್ಲಿರುವ ಅದಕ್ಕೆ ಆನ್ಸರ್ ಕ್ಸಾಂಥೋಫಿಲ್ 34ನೇ ಕ್ವೆಶ್ಚನ್ ವಯಸ್ಕ ಪುರುಷನ ಮೆದುಳಿನ ಸರಾಸರಿ ತೂಕ ಅದಕ್ಕೆ ಆನ್ಸರ್ 1400 ಗ್ರಾಂ 35ನೇ ಕ್ವೆಶ್ಚನ್ ಮ್ಯಾಂಗ್ರೋವ್ ಎನ್ನುವ ಸಸ್ಯಗಳು ಕಂಡುಬರುವ ಪ್ರದೇಶ ಅದಕ್ಕೆ ಆನ್ಸರ್ ನದಿ ಅಥವಾ ಸಮುದ್ರ ತೀರಗಳು 36ನೇ ಕ್ವೆಶ್ಚನ್ ಟಿಸಿಪಿ ಬಾರ್ ಐಪಿ ಎಂದರೆ ಅದಕ್ಕೆ ಆನ್ಸರ್ ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಆರ್ ಇಂಟರ್ನೆಟ್ ಪ್ರೋಟೋಕಾಲ್ ಅಂದ್ರೆ ಅದು ಅಬ್ಲಿಗ್ ಐತಲ್ಲ ಅದು ಆದ್ಮೇಲೆ ಇಂಟರ್ನೆಟ್ ಪ್ರೋಟೋಕಾಲ್ 37ನೇ ಕ್ವೆಶ್ಚನ್ ಅಮೃತ್ ಮಹಲ್ ಎನ್ನುವುದು ಅದಕ್ಕೆ ಆನ್ಸರ್ ಹಸುವಿನ ಒಂದು ತಳಿ 38ನೇ ಕ್ವೆಶ್ಚನ್ ಅಸಿಟೈಲ್ ಸ್ಯಾಲಿಸಿಲಿಕ್ ಆಸಿಡ್ ಸಾಮಾನ್ಯವಾಗಿ ಉಪಯೋಗಿಸಲಾಗುವುದು ಅದಕ್ಕೆ ಆನ್ಸರ್ ನೋವು ನಿವಾರಕವಾಗಿ 39ನೇ ಕ್ವೆಶ್ಚನ್ ಅಮಾಲ್ಗಮ್ ಎಂದು ಕರೆಯುವ ಮಿಶ್ರ ಲೋಹದಲ್ಲಿ ಇರಲೇಬೇಕಾದ ಘಟಕ ಧಾತು ಅದಕ್ಕೆ ಆನ್ಸರ್ ಮರ್ಕ್ಯೂರಿ 40ನೇ ಕ್ವೆಶ್ಚನ್ ಅತ್ಯಂತ ಹೆಚ್ಚಿನ ಕ್ಯಾಲೋರಿಫಿಕ್ ಗುಣವಿರುವ ಇಂಧನ ಅದಕ್ಕೆ ಆನ್ಸರ್ ಹೈಡ್ರೋಜನ್ 41ನೇ ಕ್ವೆಶ್ಚನ್ ನೀರಿನೊಳಗಿನ ವಸ್ತುಗಳನ್ನು ಕಂಡುಹಿಡಿಯಲು ಬಳಸುವ ತರಂಗ ಅದಕ್ಕೆ ಆನ್ಸರ್ ಶ್ರವಣಾತೀತ ತರಂಗ 42ನೇ ಕ್ವೆಶ್ಚನ್ ವಿಕಿರಣ ಚಿಕಿತ್ಸೆಯಲ್ಲಿ ಕೋಬಾಲ್ಟ್ 60 ಅನ್ನು ಉಪಯೋಗಿಸುವ ಕಾರಣ ಅದು ಹೊರಹೊಮ್ಮ ಆನ್ಸರ್ ಗಾಮಾ ಕಿರಣಗಳು ನೆಕ್ಸ್ಟ್ 43ನೇ ಕ್ವೆಶ್ಚನ್ ಪ್ರಾಣಿಗಳು ವಾಸನೆ ಮೂಲಕ ಸಂಗಾತಿಗಳನ್ನು ಆಕರ್ಷಿಸುವ ರಾಸಾಯನಿಕದ ಹೆಸರು ಅದಕ್ಕೆ ಆನ್ಸರ್ ಫೆರೋಮೋನ್ 44ನೇ ಕ್ವೆಶ್ಚನ್ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಎನ್ಎಎಚ್ ಸಿಒ3 ನ ಸಾಮಾನ್ಯ ಹೆಸರು ಅದಕ್ಕೆ ಆನ್ಸರ್ ಬೇಕಿಂಗ್ ಸೋಡಾ 45ನೇ ಕ್ವೆಶ್ಚನ್ ಕನ್ನಡದ ಪ್ರಪ್ರಥಮ ಗದ್ಯ ಕೃತಿ ಆನ್ಸರ್ ವಡ್ಡಾರಾಧನೆ 46ನೇ ಕ್ವೆಶ್ಚನ್ ಯಶೋಧರ ಚರಿತ್ರೆ ಕೃತಿಯನ್ನು ಬರೆದವರು ಅದಕ್ಕೆ ಆನ್ಸರ್ ಜನ್ನ 47ನೇ ಕ್ವೆಶ್ಚನ್ ಪತ್ತೇದಾರ ಪುರುಷೋತ್ತಮನ ಕರ್ತೃ ಅದಕ್ಕೆ ಆನ್ಸರ್ ಎನ್ ನರಸಿಂಹಯ್ಯ 48ನೇ ಕ್ವೆಶ್ಚನ್ ಖಾಲಿ ಬಿಟ್ಟ ಸ್ಥಳವನ್ನು ತುಂಬಿ 2, 5, 11, 23, 47 ಅದಕ್ಕೆ ಆನ್ಸರ್ 95 49ನೇ ಕ್ವೆಶ್ಚನ್ 2/3, 4/7, 7/13, 11/21 ಇದರ ನೆಕ್ಸ್ಟ್ ಡ್ಯಾಶ್ 16/13 ನೆಕ್ಸ್ಟ್ 50ನೇ ಕ್ವೆಶ್ಚನ್ 12, 21, 33, 13, 31 - 14, 41, 55 ಆ ಡ್ಯಾಶ್ ಗೆ ಸರಿಯಾದ ಉತ್ತರ 44 ನೆಕ್ಸ್ಟ್ 51ನೇ ಕ್ವೆಶ್ಚನ್ ರಾಮ ಮತ್ತು ಶ್ಯಾಮ ಒಂದು ಕೆಲಸವನ್ನು ಜೊತೆಗೂಡಿ 8 ದಿನಗಳಲ್ಲಿ ಪೂರ್ಣಗೊಳಿಸಬಲ್ಲರು ರಾಮನು ಇದೇ ಕೆಲಸವನ್ನು ಒಬ್ಬಂಟಿಗನಾಗಿ 13 ದಿನಗಳಲ್ಲಿ ಮುಗಿಸಬಲ್ಲನು ಶ್ಯಾಮನು ಒಬ್ಬಂಟಿಗನಾಗಿ ಇದೇ ಕೆಲಸವನ್ನು ಮುಗಿಸಲು ಎಷ್ಟು ದಿನಗಳನ್ನು ತೆಗೆದುಕೊಳ್ಳುತ್ತಾನೆ ಅದಕ್ಕೆ ಆನ್ಸರ್ 24 ನೆಕ್ಸ್ಟ್ 52ನೇ ಕ್ವೆಶ್ಚನ್ ಒಂದು ಪರೀಕ್ಷೆಯಲ್ಲಿ ಶೇಕಡ 20 ವಿದ್ಯಾರ್ಥಿಗಳು ಗಣಿತದಲ್ಲಿಯೂ ಶೇಕಡ 25 ವಿದ್ಯಾರ್ಥಿಗಳು ಇಂಗ್ಲಿಷ್ನಲ್ಲಿಯೂ ಹಾಗೂ ಶೇಕಡ 15 ವಿದ್ಯಾರ್ಥಿಗಳು ಎರಡೂ ವಿಷಯಗಳಲ್ಲಿಯೂ ಫೇಲ್ ಆಗುತ್ತಾರೆ ಶೇಕಡವಾರು ಪಾಸ್ ಫಲಿತಾಂಶ ಎಷ್ಟು ಅದಕ್ಕೆ ಆನ್ಸರ್ 60% 53ನೇ ಕ್ವೆಶ್ಚನ್ ಕೆಳಕಂಡ ಟ್ರಾಫಿಕ್ ಜಂಕ್ಷನ್ ನಲ್ಲಿ ಯಾವ ಭಾಗ ಅತಿ ಹೆಚ್ಚು ಸಾಂದ್ರತೆ ಹೊಂದಿದೆ ಪ್ರತಿಯೊಂದು ಬಾಣದ ಗುರುತು ಸರಿಸಮಾನ ಟ್ರಾಫಿಕ್ ಹೊಂದಿರುತ್ತದೆ ಎಂದು ತಿಳಿಯಿರಿ ಅದಕ್ಕೆ ಸರಿಯಾದ ಉತ್ತರ ಎಕ್ಸ್ ನೆಕ್ಸ್ಟ್ 54ನೇ ಕ್ವೆಶ್ಚನ್ ಇದೇ ಚಿತ್ರದಲ್ಲಿಯೇ ಎಕ್ಸ್ ಮತ್ತು ವೈ ವರೆಗೆ ಎಷ್ಟು ಬಸ್ ರೂಟ್ ಗಳನ್ನು ಹೊರಡಿಸಬಹುದು ಅದಕ್ಕೆ ಸರಿಯಾದ ಆನ್ಸರ್ 6
ನೆಕ್ಸ್ಟ್ ಇಲ್ಲಿ ಪ್ರಶ್ನೆ ಸಂಖ್ಯೆ 35 ರಿಂದ 42ರವರೆಗೆ ನೀವು ಯಾವ ರೀತಿಯಲ್ಲಿ ನಿಮಗೆ ಎದುರಾಗುವ ಸಂದರ್ಭಗಳಿಗೆ ಪ್ರತಿಕ್ರಿಯಿಸುತ್ತೀರಿ ಎಂದು ಪರೀಕ್ಷಿಸುತ್ತೇವೆ ಇವುಗಳು ಅಧಿಕಾರಿ ತರಹದ ಗುಣಗಳನ್ನು ಅಳೆಯಲು ರೂಪಿತವಾಗಿವೆ ಇವುಗಳಿಗೆ ಸರಿಯಾದ ಉತ್ತರ ಅಧಿಕಾರಿಯೊಬ್ಬರಿಂದ ಹೊರಹೊಮ್ಮಬೇಕಾದ ಸೂಕ್ತ ವರ್ತನೆ ಆಗಿದೆ ಸೋ ಇದಕ್ಕೆ 55ನೇ ಕ್ವೆಶ್ಚನ್ ನೀವು ದಾರಿಯಲ್ಲಿ ಹೋಗುತ್ತಿದ್ದಾಗ ಆಕ್ಸಿಡೆಂಟ್ ಒಂದನ್ನು ಕಂಡು ಸ್ಥಳಕ್ಕೆ ಹೋಗುತ್ತೀರಿ ಅಲ್ಲಿದ್ದ ಕೆಲವರು ನೀವೇ ಅಪಘಾತಕ್ಕೆ ಕಾರಣಕರ್ತರು ಎಂದು ಮಾತನಾಡಲು ಪ್ರಾರಂಭಿಸುತ್ತಾರೆ ಅಥವಾ ಆರಂಭಿಸುತ್ತಾರೆ ಈ ಸಂದರ್ಭದಲ್ಲಿ ನಿಮ್ಮ ಕರ್ತವ್ಯ ಏನು ಅದಕ್ಕೆ ಆನ್ಸರ್ ಗಾಯಾಳುವಿಗೆ ಪ್ರಥಮ ಚಿಕಿತ್ಸೆ ಮಾಡುವುದು ನೆಕ್ಸ್ಟ್ 56ನೇ ಕ್ವೆಶ್ಚನ್ ನೀವು ಕೆಲಸ ಮಾಡುತ್ತಿರುವ ಕಚೇರಿಯಲ್ಲಿ ನಿಮ್ಮ ಕೈ ಕೆಳಗಿನ ಅಧಿಕಾರಿಯೊಬ್ಬ ತನ್ನ ನಾದಿನಿಯ ಮದುವೆಗೆ ಬೇರೆ ಊರಿಗೆ ಹೋಗಲು 2 ದಿನ ರಜೆ ಕೇಳುತ್ತಾನೆ ಆತ ರಜೆ ಕೇಳಿದ ದಿವಸಗಳಲ್ಲಿ ನಿಮ್ಮ ಕಚೇರಿಗೆ ನಿಮ್ಮ ಮೇಲಾಧಿಕಾರಿಗಳು ತಪಾಸಣೆಗೆ ಬರುವವರಿದ್ದು ಎಲ್ಲಾ ಸಿಬ್ಬಂದಿಯು ಕಚೇರಿಯಲ್ಲಿ ಹಾಜರಿರಬೇಕಾದ ಅವಶ್ಯಕತೆ ಇರುತ್ತದೆ ಆಗ ನೀವು ಅದಕ್ಕೆ ಸರಿಯಾದ ಆನ್ಸರ್ ಅಧಿಕಾರಿಗೆ ರಜೆ ನೀಡಬೇಕು 57ನೇ ಕ್ವೆಶ್ಚನ್ ಕೌಟುಂಬಿಕ ಕಲಹವೊಂದನ್ನು ಇತ್ಯರ್ಥಗೊಳಿಸಲು ನಿಮ್ಮ ಸಹಾಯವನ್ನು ಕೋರಲಾಗುತ್ತದೆ ಕುಟುಂಬದ ಸದಸ್ಯರ ನಡುವೆ ಇರುವ ಕೋಪವನ್ನು ಶಮನಗೊಳಿಸಲು ಈ ಕೆಳಕಂಡ ಯಾವ ಕೃತ್ಯ ಅತಿ ಉತ್ತಮ ಅದಕ್ಕೆ ಸರಿಯಾದ ಉತ್ತರ ಕುಟುಂಬದ ಸದಸ್ಯರ ಜೊತೆ ಒಬ್ಬೊಬ್ಬರಂತೆ ಮಾತನಾಡಿ ಅನಂತರ ಎಲ್ಲರನ್ನೂ ಒಟ್ಟುಗೂಡಿಸಿ ವಿಚಾರ ವಿನಿಮಯ ಮಾಡುವುದು 58ನೇ ಕ್ವೆಶ್ಚನ್ ನೀವು ಕೆಲಸ ಮಾಡುತ್ತಿರುವ ಸ್ಥಳದಲ್ಲಿ ನಿಮ್ಮ ಅಧೀನದಲ್ಲಿರುವ ಒಬ್ಬ ವ್ಯಕ್ತಿ ನಿಮ್ಮ ಆದೇಶಗಳನ್ನು ಸರಿಯಾಗಿ ಪಾಲಿಸುವುದಿಲ್ಲ ಈ ಸಂದರ್ಭದಲ್ಲಿ ನೀವೇನು ಮಾಡುತ್ತೀರಿ ಅದಕ್ಕೆ ಸರಿಯಾದ ಆನ್ಸರ್ ಅವನನ್ನು ಏಕಾಂತದಲ್ಲಿ ಕರೆದು ಅವನ ವರ್ತನೆಯ ಬಗ್ಗೆ ಬುದ್ಧಿ ಹೇಳುತ್ತೀರಿ ನೆಕ್ಸ್ಟ್ 59ನೇ ಕ್ವೆಶ್ಚನ್ ಕಚೇರಿಯೊಂದರಲ್ಲಿ 70 ವಿಜ್ಞಾನಿಗಳು ಒಂದು ಗಹನವಾದ ಹಾಗೂ ಪ್ರಮುಖವಾದ ಪ್ರಾಜೆಕ್ಟ್ನಲ್ಲಿ ತೊಡಗಿಕೊಂಡಿರುತ್ತಾರೆ ಒಬ್ಬ ವಿಜ್ಞಾನಿ ಪ್ರಾಜೆಕ್ಟ್ ಮ್ಯಾನೇಜರ್ ಬಳಿ ಬಂದು ತಾನು ತನ್ನ ಮಕ್ಕಳನ್ನು ಸರ್ಕಸ್ ಒಂದಕ್ಕೆ ಕರೆದುಕೊಂಡು ಹೋಗಬೇಕಾಗಿರುವುದರಿಂದ ಸಂಜೆ 5:30ಕ್ಕೆ ಕಚೇರಿ ಬಿಡಲು ಅನುಮತಿ ಕೇಳುತ್ತಾನೆ ಅನುಮತಿ ದೊರಕುತ್ತದೆ ಆದರೆ ಆ ವಿಜ್ಞಾನಿ ತನ್ನ ಕಾರ್ಯದಲ್ಲಿ ಮೈಮರೆತಿರುವುದರಿಂದ ಮನೆಗೆ ಹೋಗುವುದನ್ನು ಮರೆಯುತ್ತಾನೆ ಆತನ ಕೆಲಸ ಮುಗಿಯುವ ವೇಳೆಗೆ ರಾತ್ರಿ 8:30 ಆಗಿರುತ್ತದೆ ಆತ ನೇರವಾಗಿ ಮನೆಗೆ ಹೋಗುತ್ತಾನೆ ಆ ಮನೆಯಲ್ಲಿ ಅವನ ಹೆಂಡತಿ ಒಬ್ಬಳೇ ಇದ್ದು ಮಕ್ಕಳು ಕಾಣುವುದಿಲ್ಲ ಮಕ್ಕಳೆಲ್ಲೇ ಎಂದು ಕೇಳಿದಾಗ ನಿಮ್ಮ ಕಚೇರಿಯ ಮ್ಯಾನೇಜರ್ 5:15ಕ್ಕೆ ಮನೆಗೆ ಬಂದು ಮಕ್ಕಳನ್ನು ಸರ್ಕಸ್ಗೆ ಕರೆದೊಯ್ದಿದ್ದಾರೆ ಎಂದು ಉತ್ತರಿಸುತ್ತಾಳೆ ನಡೆದ ಘಟನೆ ಎಂದರೆ 5 ಗಂಟೆ ಸುಮಾರು ಪ್ರಾಜೆಕ್ಟ್ ಮ್ಯಾನೇಜರ್ ಸದರ ವಿಜ್ಞಾನಿ ತನ್ನ ಕೆಲಸದಲ್ಲಿ ಮೈಮರೆತಿರುವುದನ್ನು ನೋಡಿ ತಾನೇ ಅವನ ಮನೆಗೆ ಹೋಗಿ ಮಕ್ಕಳನ್ನು ಸರ್ಕಸ್ಗೆ ಒಯ್ಯುತ್ತಾನೆ ಕಚೇರಿಯ ಮುಖ್ಯಸ್ಥ ಈ ರೀತಿ ಮಾಡಬೇಕಾದ ಅವಶ್ಯಕತೆ ಇರಲಿಲ್ಲ ಆದರೆ ಆತನ ಈ ಒಂದು ಕೃತ್ಯದಿಂದ ಅವನ ಅಧೀನ ಅಧಿಕಾರಿಗಳು ಅವನಿಗೆ ಸದಾಕಾಲವೂ ನಿಷ್ಠೆಯಿಂದ ಇರುತ್ತಾರೆ ಒಂದು ವೇಳೆ ನೀವೇ ಆ ಕಚೇರಿಯ ಮುಖ್ಯಸ್ಥರಾಗಿದ್ದರೆ ಏನು ಮಾಡುತ್ತಿದ್ದೀರಿ ಅದಕ್ಕೆ ಆನ್ಸರ್ ಕೆಲವೊಮ್ಮೆ ಮಾತ್ರ ಈ ರೀತಿ ವರ್ತಿಸಬೇಕು ನೆಕ್ಸ್ಟ್ 60ನೇ ಕ್ವೆಶ್ಚನ್ ಒಬ್ಬ ಅಂಗವಿಕಲನ ಜೊತೆ ವ್ಯವಹರಿಸುವ ಸಂದರ್ಭ ನಿಮಗೆ ಬಂದಾಗ ನೀವು ಮಾಡಬೇಕಾದ ಅತ್ಯುತ್ತಮ ಕೆಲಸವೆಂದರೆ ಅದಕ್ಕೆ ಆನ್ಸರ್ ಆತನಿಗೆ ಸ್ವಸಹಾಯ ವಿಧಾನಗಳನ್ನು ಕಲಿಸುವುದು ನೆಕ್ಸ್ಟ್ 61ನೇ ಕ್ವೆಶ್ಚನ್ ನಿಮ್ಮ ಗೆಳೆಯನಾಗಿರುವ ಉದ್ಯಮಿ ತನ್ನ ಸಂಸ್ಥೆಯಲ್ಲಿ ನಿಮಗೆ ಸಾರ್ವಜನಿಕ ಸಂಪರ್ಕಾಧಿಕಾರಿ ಎಂದು ಕೆಲಸಕ್ಕೆ ನೇಮಿಸಿಕೊಳ್ಳುತ್ತಾನೆ ನೀವು ಕೆಲಸಕ್ಕೆ ಸೇರಿದ ನಂತರ ಆ ಉದ್ಯಮೆಯಲ್ಲಿ ಮ್ಯಾನೇಜ್ಮೆಂಟ್ಗೂ ಕಾರ್ಮಿಕ ವರ್ಗಕ್ಕೂ ಭಿನ್ನಾಭಿಪ್ರಾಯವಿದ್ದು ಯಾವುದೇ ಕ್ಷಣದಲ್ಲಿಯಾದರೂ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಲಾಕ್ಔಟ್ ಮಾಡುವ ಸಂದರ್ಭ ಬರುತ್ತದೆ ಎಂದು ತಿಳಿಯುತ್ತದೆ ಆಗ ನೀವು ಏನು ಮಾಡುತ್ತೀರಿ ಅದಕ್ಕೆ ಸರಿಯಾದ ಆನ್ಸರ್ ಆಡಳಿತ ಹಾಗೂ ಕಾರ್ಮಿಕ ವರ್ಗದ ನಡುವೆ ಸಂಧಾನ ನಡೆಸಲು ಯತ್ನಿಸುತ್ತೀರಿ 62ನೇ ಕ್ವೆಶ್ಚನ್ ನೀವು ಕೆಲಸ ಮಾಡುತ್ತಿರುವ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿ ಕ್ಷುಲ್ಲಕ ಕಾರಣಕ್ಕಾಗಿ ನಿಮ್ಮನ್ನು ನಿಮ್ಮ ಸಿಬ್ಬಂದಿ ಎದುರು ಅವಾಚ್ಯ ಶಬ್ದಗಳಿಂದ ಬೈಯುತ್ತಾರೆ ಆಗ ನೀವು ಈ ವಿಷಯದ ಬಗ್ಗೆ ಆನ್ಸರ್ ಇದು ಈ ವಿಷಯದ ಬಗ್ಗೆ ನಾವು ಏಕಾಂತದಲ್ಲಿ ಮಾತನಾಡೋಣ ಎಂದು ಮೇಲಾಧಿಕಾರಿಯನ್ನು ಪಕ್ಕಕ್ಕೆ ಕರೆದೊಯ್ಯುತ್ತೀರಿ 63ನೇ ಕ್ವೆಶ್ಚನ್ 2 ರೈಲುಗಳು ಗಂಟೆಗೆ 200 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತವೆ ಎರಡೂ ರೈಲುಗಳು ತಮ್ಮ ನಿಗದಿತ ನಿಲ್ದಾಣಕ್ಕೆ ತಲುಪಲು 1000 ಕಿಲೋಮೀಟರ್ ಕ್ರಮಿಸಬೇಕು ವಿರುದ್ಧ ದಿಕ್ಕುಗಳಿಂದ 2 ರೈಲುಗಳು ಬೆಳಗಿನ 10 ಗಂಟೆಗೆ ಹೊರಟರೆ ಅವು ಒಂದನ್ನೊಂದನ್ನು ಯಾವ ವೇಳೆ ಸಂಧಿಸುತ್ತವೆ ಅದಕ್ಕೆ ಸರಿಯಾದ ಆನ್ಸರ್ 12:30 ಗಂಟೆಗೆ 64ನೇ ಕ್ವೆಶ್ಚನ್ ಪ್ರೇಮಾಳ ಮಗ ಆನಂದ್ ರಾಜೀವ್ ಪ್ರೇಮಾಳ ತಮ್ಮ ನೇಹಾಳಿಗೆ ರಶ್ಮಿ ಎನ್ನುವ ಮಗಳಿದ್ದಾಳೆ ನೇಹ ರಾಜೀವನ ಅಕ್ಕ ಆನಂದ್ ರಶ್ಮಿಗೆ ಏನಾಗಬೇಕು ಅದಕ್ಕೆ ಆನ್ಸರ್ ಕಸಿನ್ ಅಂದ್ರೆ ಸೋದರ ಸಂಬಂಧಿ 65ನೇ ಕ್ವೆಶ್ಚನ್ ಛಾಯಾಚಿತ್ರವೊಂದರಲ್ಲಿ ಇದ್ದ ಹೆಣ್ಣು ಮಗಳತ್ತ ಬೊಟ್ಟು ಮಾಡಿದ ರಮಾ ಈ ರೀತಿ ಹೇಳಿದಳು
ಇವಳ ಸಹೋದರಿಯ ತಂದೆ ನನ್ನ ಅಜ್ಜನ ಏಕಮಾತ್ರ ಪುತ್ರ. ರಮಾಳಿಗೂ ಛಾಯಾಚಿತ್ರದಲ್ಲಿರುವ ಮಹಿಳೆಗೂ ಏನು ಸಂಬಂಧ? ಅದಕ್ಕೆ ಆನ್ಸರ್ ಸೋದರಿ. 66ನೇ ಕ್ವೆಶ್ಚನ್, ಮೇಘನ ಸುಜಾತಳಿಗಿಂತ ಎತ್ತರ, ಆದರೆ ನತಾಶಾಳಿಗಿಂತ ಕುಳ್ಳಿ. ಇಂದಿರಾ ನತಾಶಾಳಿಗಿಂತ ಕುಳ್ಳಿ, ಆದರೆ ಮೇಘನಾಗಿಂತ ಉದ್ದ. ನತಾಶಾ ಎಲ್ಲರಿಗಿಂತ ಉದ್ದದ ಹುಡುಗಿಯಾದರೆ ಎಲ್ಲರಿಗಿಂತ ಕುಳ್ಳಿ ಹುಡುಗಿ ಯಾರು? ಅದಕ್ಕೆ ಸರಿಯಾದ ಉತ್ತರ ಸುಜಾತ. 67ನೇ ಕ್ವೆಶ್ಚನ್, ಒಂದು ಕಾಲೇಜ್ ಹಾಸ್ಟೆಲ್ ನಲ್ಲಿರುವ ಎಲ್ಲರೂ ಬೈಸಿಕಲ್ ಅಥವಾ ಮೋಟಾರ್ ಸೈಕಲ್ ಅನ್ನು ಹೊಂದಿದ್ದಾರೆ. ಶೇಕಡ 90ರಷ್ಟು ವಿದ್ಯಾರ್ಥಿಗಳು ಬೈಸಿಕಲ್ ಹೊಂದಿದ್ದು ಶೇಕಡ 15ರಷ್ಟು ಜನ ಮೋಟಾರ್ ಸೈಕಲ್ ಹೊಂದಿದ್ದಾರೆ. ಬೈಸಿಕಲ್ ಹಾಗೂ ಮೋಟಾರ್ ಸೈಕಲ್ ಎರಡನ್ನೂ ಹೊಂದಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಅದಕ್ಕೆ ಸರಿಯಾದ ಆನ್ಸರ್ 5%. ನೆಕ್ಸ್ಟ್, ಕೆಳಕಂಡ ಪಟ್ಟಿಯಲ್ಲಿ ಪರೀಕ್ಷೆಯೊಂದರಲ್ಲಿ ವಿದ್ಯಾರ್ಥಿಗಳು ಗಳಿಸಿದ ಅಂಕಗಳನ್ನು ತೋರಿಸಿದೆ. ಶೇಕಡವಾರು ಗಳಿಸಿದ ಅಂಕ ವಿದ್ಯಾರ್ಥಿಗಳ ಸಂಖ್ಯೆ. ಮೇಲ್ಕಂಡ ಪಟ್ಟಿಯನ್ನು ಅನುಸರಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 68ನೇ ಕ್ವೆಶನ್, ಪಾಸ್ ಆಗಲು ಬೇಕಾದ ಅಂಕಗಳು 40% ಆಗಿದ್ದರೆ ಶೇಕಡವಾರು ಎಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಫೇಲ್ ಆದರು? ಅದಕ್ಕೆ ಸರಿಯಾದ ಆನ್ಸರ್ 10. 69ನೇ ಕ್ವೆಶನ್, ಶೇಕಡವಾರು ಎಷ್ಟು ವಿದ್ಯಾರ್ಥಿಗಳು ಎರಡನೇ ದರ್ಜೆ ಅಥವಾ ಸೆಕೆಂಡ್ ಕ್ಲಾಸ್? 50-59% ಗಳಿಸಿದರು. ಅದಕ್ಕೆ ಸರಿಯಾದ ಆನ್ಸರ್ 56.25. 70ನೇ ಕ್ವೆಶನ್, ಸಂಕೇತ ಭಾಷೆಯೊಂದರಲ್ಲಿ ಹಾರ್ಟ್ ಅನ್ನು DLAIWENVPX ಎಂದು ಬರೆದರೆ HPQYJRCKOW ಏನಾಗುತ್ತದೆ? ಅದಕ್ಕೆ ಸರಿಯಾದ ಆನ್ಸರ್ ಲಂಗ್ಸ್. 71ನೇ ಕ್ವೆಶನ್, ಹೇಳಿಕೆ, ಅಕ್ಬರನು 1581ರಲ್ಲಿ ಭಾರೀ ಸೈನ್ಯದೊಡನೆ ಅಫ್ಘಾನಿಸ್ತಾನಕ್ಕೆ ಹೊರಟನು. ಕಾರಣ, ಅಕ್ಬರನು ಮಧ್ಯ ಏಷ್ಯಾದಲ್ಲಿರುವ ಫೆರ್ಗಾನ ಎನ್ನುವ ತನ್ನ ಪೂರ್ವಜರ ದೇಶವನ್ನು ಹೊಂದಲು ಹೊರಟಿದ್ದನು. ಇದು ಹೇಳಿಕೆ, ಇದು ಕಾರಣ. ಪಿ ಸರಿಯಾಗಿದೆ, ಆರ್ ತಪ್ಪಾಗಿದೆ. ಇದು ಸರಿಯಾಗಿದೆ, ಇದು ತಪ್ಪಾಗಿದೆ. 72ನೇ ಕ್ವೆಶನ್, ಹೇಳಿಕೆ, ಭಾರತದ ಪೂರ್ವ ಕರಾವಳಿಯಲ್ಲಿ ಪಶ್ಚಿಮ ಕರಾವಳಿಗಿಂತ ಹೆಚ್ಚಿನ ಭತ್ತ ಉತ್ಪಾದನೆ ಆಗುತ್ತದೆ. ಅದಕ್ಕೆ ಕಾರಣ, ಪೂರ್ವ ಕರಾವಳಿಯಲ್ಲಿ ಪಶ್ಚಿಮ ಕರಾವಳಿಗಿಂತ ಹೆಚ್ಚು ಮಳೆ ಬೀಳುತ್ತದೆ. ಇದರಲ್ಲಿ ಪಿ ಸರಿಯಾಗಿದೆ, ಆರ್ ತಪ್ಪಾಗಿದೆ. ನೆಕ್ಸ್ಟ್, 73ನೇ ಕ್ವೆಶನ್, ಹೇಳಿಕೆ, ಎಲ್ಪಿಜಿಯ ಮುಖ್ಯ ಒಳಾಂಶ ಮೀಥೇನ್. ಕಾರಣ, ಮೀಥೇನ್ ಅನ್ನು ಪೈಪ್ಲೈನ್ ಮೂಲಕ ಸರಬರಾಜು ಮಾಡಿ ಮನೆಯಲ್ಲಿನ ಒಲೆಗಳಿಗೆ ಬಳಸಬಹುದು. ಅದಕ್ಕೆ ಸರಿಯಾದ ಆನ್ಸರ್ ಪಿ ತಪ್ಪಾಗಿದೆ ಮತ್ತು ಆರ್ ಸರಿಯಾಗಿದೆ. ನೆಕ್ಸ್ಟ್, ಒಂದು ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಪ್ರಸಾದ್ ಪ್ರಕಾಶ್ ರಾಯ್ ಖಾನ್ ಮತ್ತು ಥಾಮಸ್ ಎನ್ನುವರಿಗೆ ಬಡ್ತಿಯನ್ನು ಕೊಟ್ಟು 5 ನಗರಗಳಾದ ದೆಹಲಿ, ಪುಣೆ, ಗೋವಾ, ಚೆನ್ನೈ ಮತ್ತು ಬೆಂಗಳೂರಿಗೆ ವರ್ಗಾಯಿಸಲಾಗುತ್ತದೆ. ಕೆಳಕಂಡ ಹೇಳಿಕೆಗಳನ್ನು ಗಮನಿಸಿ ಪ್ರಶ್ನೆ 74 ಹಾಗೂ 75ನ್ನು ಉತ್ತರಿಸಿ. ರಾಯ್ನು ಪ್ರಸಾದ್ ಹಾಗೂ ಪ್ರಕಾಶ್ರಿಗಿಂತ ಸೇವೆಯಲ್ಲಿ ಹಿರಿಯ, ಆದರೆ ಖಾನ್ಗಿಂತ ಕಿರಿಯ. ಥಾಮಸ್ನು ಪ್ರಸಾದ್ ಹಾಗೂ ಪ್ರಕಾಶ್ರಿಗಿಂತ ಸೇವೆಯಲ್ಲಿ ಕಿರಿಯ. ಪ್ರಕಾಶ್ನು ಪ್ರಸಾದ್ ಹಾಗೂ ರಾಯ್ಗಿಂತ ಸೇವೆಯಲ್ಲಿ ಹಿರಿಯನಲ್ಲ. ನೆಕ್ಸ್ಟ್, ಎಲ್ಲರಿಗಿಂತ ಹಿರಿಯರನ್ನು ದೆಹಲಿಗೆ ವರ್ಗಾಯಿಸಲಾಗಿದ್ದರೆ ಎಲ್ಲರಿಗಿಂತ ಕಿರಿಯರನ್ನು ಗೋವಾಕ್ಕೆ ವರ್ಗಾಯಿಸಲಾಗಿದೆ. ರಾಯ್ನನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಗಿದೆ, ಆದರೆ ಪ್ರಸಾದ್ನನ್ನು ಚೆನ್ನೈಗೆ ವರ್ಗಾಯಿಸಿಲ್ಲ. ಇದು 74ನೇ ಕ್ವೆಶನ್. 5 ಜನರ ಸೀನಿಯಾರಿಟಿ ಕೆಳಕಂಡಂತಿದೆ. ಅದಕ್ಕೆ ಸರಿಯಾದ ಆನ್ಸರ್ ಖಾನ್, ರಾಯ್, ಪ್ರಸಾದ್, ಪ್ರಕಾಶ್, ಥಾಮಸ್. ನೆಕ್ಸ್ಟ್, ಚೆನ್ನೈಗೆ ವರ್ಗಾಯಿಸಲಾದ ವ್ಯಕ್ತಿ. ಅದಕ್ಕೆ ಸರಿಯಾದ ಆನ್ಸರ್ ಪ್ರಕಾಶ್. ನೆಕ್ಸ್ಟ್, ನ್ಯಾಯಾಲಯವೊಂದಕ್ಕೆ ಕೆಳಕಂಡ ಲಿಖಿತ ದೂರು ಬರುತ್ತದೆ. ನನ್ನ ಹೆಸರು ರಾಮ, ನನ್ನ ತಂದೆ ಭೀಮ, ತಾಯಿ ಲಕ್ಷ್ಮಿಯೊಂದಿಗೆ ನಾನು ಸಾರಕ್ಕಿಹಳ್ಳಿಯಲ್ಲಿ ವಾಸಿಸುತ್ತೇನೆ. ನನ್ನ ತಂದೆ ಪಂಚಾಯಿತಿ ಮೆಂಬರ್ ಆಗಿದ್ದಾರೆ. ನನ್ನ ಚಿಕ್ಕಪ್ಪ ಸೋಮ ಹಾಗೂ ನನ್ನ ತಂದೆ ರಾಜಕೀಯವಾಗಿ 2 ಪಾರ್ಟಿಗಳ ಮುಖಂಡರು. ಸೋಮ ನನ್ನ ತಂದೆಯ ವಿರುದ್ಧ ಚುನಾವಣೆಯಲ್ಲಿ ಸೋತ ನಂತರ ಅವರಿಬ್ಬರಿಗೂ ದ್ವೇಷ ಉಂಟಾಯಿತು. ನನ್ನ ತಂದೆ ಶ್ಯಾಮಲಾ ಎನ್ನುವ ವಿಧವೆ ಜೊತೆ ಅನೈತಿಕ ಸಂಬಂಧ ಬೆಳೆಸಿದ್ದಾನೆ. ಮೊನ್ನೆ ರಾತ್ರಿ 8 ಗಂಟೆಗೆ ನನ್ನ ತಂದೆ ಶ್ಯಾಮಲಾಳ ಮನೆಗೆ ಹೋದಾಗ ಸೋಮು ತನ್ನ ಅನುಯಾಯಿಗಳಾದ ತಿಮ್ಮ, ಕುಳ್ಳ, ಕರಿಯ, ಪಾಷ, ಚಂದು, ಕಿಟ್ಟಿ ಮತ್ತಿತರರ ಜೊತೆಗೂಡಿ ಶ್ಯಾಮಲಾಳ ಮನೆಗೆ ನುಗ್ಗಿ ನನ್ನ ತಂದೆ ಹಾಗೂ ಶ್ಯಾಮಲಾಳಿಗೆ ಮಾರಕಾಸ್ತ್ರಗಳಿಂದ ಹೊಡೆದಿದ್ದಾನೆ. ಕುಳ್ಳ ಮತ್ತು ಕರಿಯ ನನ್ನ ತಂದೆ ಕಾಲುಗೈಗಳನ್ನು ಹಿಡಿದುಕೊಂಡಾಗ ಪಾಷ ಚಾಕುವಿನಿಂದ ನನ್ನ ತಂದೆಗೆ ಹಿರಿದಿದ್ದಾನೆ.
ಚಂದು ಶ್ಯಾಮಲಾಳ ತಲೆಗೆ ಹೊಡೆದಿದ್ದಾನೆ. ಗಲಾಟೆ ಕೇಳಿ ನಾನು ಸ್ಥಳಕ್ಕೆ ಹೋದಾಗ ನನ್ನ ತಂದೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದರು. ನಾನು ಅವರನ್ನು ಆಸ್ಪತ್ರೆಗೆ ಸೇರಿಸಲು ಹೋದಾಗ ಅವರು ದಾರಿಯಲ್ಲೇ ಸತ್ತು ಹೋದರು. ಗಾಯವಾಗಿದ್ದ ಶ್ಯಾಮಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಗ ಸತ್ತು ಹೋದಳು. ಆರೋಪಿಗಳ ಮೇಲೆ ಕ್ರಮ ಕೈಗೊಳ್ಳಲು ಕೋರುತ್ತೇನೆ. ಸಹಿ ರಾಮ. ದಿನಾಂಕ 1/1/2007. ಅದು 20,007 ಆಗಿತ್ತೆ. ಮೇಲ್ಕಂಡ ವರದಿಯನ್ನು ಓದಿ ಕೆಳಕಂಡ ಪ್ರಶ್ನೆಗಳಿಗೆ ಉತ್ತರಿಸಿ. ಘಟನೆ ಎಂದು ಜರುಗಿತು 1/1/30/12/2006. ಇದಕ್ಕೆ ಸರಿಯಾದ ಆನ್ಸರ್. ನೆಕ್ಸ್ಟ್ 77ನೇ ಕ್ವಶನ್. ಭೀಮಾ ಹಾಗೂ ಶ್ಯಾಮಲಾರಿಗೆ ಹೊಡೆದವರು ಯಾರು? ಅದಕ್ಕೆ ಆನ್ಸರ್ ಕುಳ್ಳಪಾಶ ಕರಿಯ ಚಂದು. ನೆಕ್ಸ್ಟ್ 78ನೇ ಕ್ವಶನ್. ಭೀಮನಿಗೂ ಸೋಮನಿಗೂ ವೈರತ್ವ ಏಕೆ ಬಂತು? ಅದಕ್ಕೆ ಆನ್ಸರ್ ಚುನಾವಣೆಯಲ್ಲಿ ಭೀಮ ಗೆದ್ದಿದ್ದರಿಂದ. ನೆಕ್ಸ್ಟ್ 79ನೇ ಕ್ವಶನ್. ಮೊದಲಿಗೆ ಗಾಂಧೀಜಿಯವರ ಅನುಯಾಯಿಯಾಗಿ ನಂತರ ಅವರಿಂದ ದೂರವಾಗಿ ಆತ್ಮಗೌರವ ಚಳುವಳಿ ಎನ್ನುವ ಚಳುವಳಿಯನ್ನು ಪ್ರಾರಂಭಿಸಿದವರು? ಅದಕ್ಕೆ ಆನ್ಸರ್ ಇ ವಿ ರಾಮಸ್ವಾಮಿ ನಾಯಕರ್. 80ನೇ ಕ್ವಶನ್. ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹದ ಮುಖ್ಯ ಉದ್ದೇಶ ಏನಿತ್ತು? ಅದಕ್ಕೆ ಆನ್ಸರ್ ಭಾರತಕ್ಕೆ ಪೂರ್ಣ ಸ್ವರಾಜ್ಯ. 81ನೇ ಕ್ವಶನ್. 1916ರಲ್ಲಿ ಕಾಂಗ್ರೆಸ್ ಹಾಗೂ ಮುಸ್ಲಿಂ ಲೀಗ್ ಪಕ್ಷಗಳನ್ನು ಒಂದುಗೂಡಿಸಲು ಪ್ರಯತ್ನಿಸಿದ ವ್ಯಕ್ತಿಯ ಮುಖ್ಯ ವ್ಯಕ್ತಿ? ಅದಕ್ಕೆ ಆನ್ಸರ್ ತಿಲಕ್. ನೆಕ್ಸ್ಟ್ 82ನೇ ಕ್ವಶನ್. ಕರ್ನಾಟಕದ ದಂಡಿ ಎಂದು ಕರೆಯುವ ಊರು? ಅದಕ್ಕೆ ಆನ್ಸರ್ ಅಂಕೋಲಾ. 83ನೇ ಕ್ವಶನ್. ಯಾವ ಚಳುವಳಿಯಲ್ಲಿ ಮಹಾತ್ಮ ಗಾಂಧಿ ಉಪವಾಸ ಸತ್ಯಾಗ್ರಹವನ್ನು ತಮ್ಮ ಅಸ್ತ್ರವಾಗಿ ಮಾಡಿಕೊಂಡರು? ಅದಕ್ಕೆ ಆನ್ಸರ್ ಅಹಮದಾಬಾದ್ ಮುಷ್ಕರ 1918. ನೆಕ್ಸ್ಟ್ 84ನೇ ಕ್ವಶನ್. ಗಾಂಧೀಜಿಯವರ ಸಿದ್ಧಾಂತಗಳನ್ನು ಹೋಲುವ ಚಳುವಳಿಯೊಂದು ಹೈದರಾಬಾದ್ನಲ್ಲಿ ಭಾರೀ ಜನಪ್ರಿಯತೆ ಪಡೆಯಿತು. ಹೈದರಾಬಾದ್ ಪ್ರಾಂತ್ಯ ಭಾರತದೊಡನೆ ವಿಲೀನವಾಗಲು ಈ ಚಳುವಳಿ ಕಾರಣವಾಯಿತು. ಚಳುವಳಿಯ ನಾಯಕರು? ಅದಕ್ಕೆ ಸರಿಯಾದ ಆನ್ಸರ್ ಸ್ವಾಮಿ ರಮಾನಂದ ತೀರ್ಥ. ನೆಕ್ಸ್ಟ್ 85ನೇ ಕ್ವಶನ್. ಕರ್ನಾಟಕದ ಯಾವ ಜಿಲ್ಲೆ ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿದೆ? ಅದಕ್ಕೆ ಆನ್ಸರ್ ರಾಯಚೂರು. 86ನೇ ಕ್ವಶನ್. ಕೃಷ್ಣ ಕೊಳ್ಳದಾಡಿ ಬರುವ 10 ನೀರಾವರಿ ಕಾಮಗಾರಿಗಳನ್ನು ಭರದಿಂದ ನಿರ್ವಹಿಸಲು ರಾಜ್ಯ ಸರ್ಕಾರ ರಚಿಸಿರುವ ಸಂಖ್ಯೆ? ಅದಕ್ಕೆ ಸರಿ ಸಂಸ್ಥೆ ಅದು. ಅದಕ್ಕೆ ಆನ್ಸರ್ ಕರ್ನಾಟಕ ನೀರಾವರಿ ನಿಗಮ. ನೆಕ್ಸ್ಟ್ 87ನೇ ಕ್ವಶನ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವ ಯೋಜನೆ? ಅದಕ್ಕೆ ಆನ್ಸರ್ ರಾಯಚೂರು ಶಾಖೋತ್ಪನ್ನ ಯೋಜನೆ. 88ನೇ ಕ್ವಶನ್. ತೊಗರಿ ಬೆಳೆ ನಿಗಮದ ಕೇಂದ್ರ ಸ್ಥಾನ ಎಲ್ಲಿದೆ? ಅದಕ್ಕೆ ಆನ್ಸರ್ ಗುಲ್ಬರ್ಗಾ. 89ನೇ ಕ್ವಶನ್. ಪ್ರತಿ ಕುಟುಂಬದಲ್ಲಿ ಬ್ಯಾಂಕ್ ಖಾತೆ ಹೊಂದಿರುವ ರಾಜ್ಯದ ಮೊದಲ ಜಿಲ್ಲೆ? ಅದಕ್ಕೆ ಆನ್ಸರ್ ಗುಲ್ಬರ್ಗಾ. 90ನೇ ಕ್ವಶನ್. ಪದ್ಮಶ್ರೀ ಪ್ರಶಸ್ತಿ ವಿಜೇತ ಕ್ರಿಕೆಟ್ ಆಟಗಾರ? ಅದಕ್ಕೆ ಆನ್ಸರ್ ರಾಹುಲ್ ದ್ರಾವಿಡ್. ನೆಕ್ಸ್ಟ್ 91ನೇ ಕ್ವಶನ್. ರಾಷ್ಟ್ರದ ರಾಷ್ಟೀಕೃತ ಬ್ಯಾಂಕ್ಗಳಲ್ಲಿ ಕರ್ನಾಟಕ ಮೂಲದ ಬ್ಯಾಂಕ್ಗಳ ಸಂಖ್ಯೆ? ಅದಕ್ಕೆ ಆನ್ಸರ್ 4. 92ನೇ ಕ್ವಶನ್. 2001ರ ಜನಗಣತಿ ಪ್ರಕಾರ ಕರ್ನಾಟಕದ ಜನಸಂಖ್ಯೆ 5,27,33,958. ನೆಕ್ಸ್ಟ್ 93ನೇ ಕ್ವಶನ್. ಮೊಘಲರ ಕಾಲದಲ್ಲಿ ಕರ್ನಾಟಕದಲ್ಲಿದ್ದ ಆಡಳಿತ ಕೇಂದ್ರ? ಅದಕ್ಕೆ ಸರಿಯಾದ ಆನ್ಸರ್ ಶಿರಾ. ನೆಕ್ಸ್ಟ್ 94ನೇ ಕ್ವಶನ್. ಭಾರತದ ಪ್ರಪ್ರಥಮ ಪ್ರಾಥಮಿಕ ಪತ್ತಿನ ಸಹಕಾರ ಸಾರಿ ವ್ಯವಸಾಯ ಸಹಕಾರಿ ಸಂಘ ಇರುವ ಜಾಗ? ಅದಕ್ಕೆ ಆನ್ಸರ್ ಕಣಗಿನಹಾಳ ಗದಗ. 95ನೇ ಕ್ವಶನ್. ಕೇಂದ್ರಾಡಳಿತ ಪ್ರದೇಶದ ದೈನಂದಿನ ಆಡಳಿತದ ಉಸ್ತುವಾರಿ ಹೊತ್ತಿರುವವರು? ಅದಕ್ಕೆ ಆನ್ಸರ್ ಲೆಫ್ಟಿನೆಂಟ್ ಗವರ್ನರ್. ನೆಕ್ಸ್ಟ್ 96ನೇ ಕ್ವಶನ್. ತನ್ನ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದವೆಂದು ಭಾರತದ ಪ್ರಜೆಯೊಬ್ಬ ಸುಪ್ರೀಂ ಕೋರ್ಟ್ಗೆ ಯಾವ ವಿಧಿಯನ್ವಯ ಅರ್ಜಿ ಸಲ್ಲಿಸಬಹುದು? ಅದಕ್ಕೆ ಆನ್ಸರ್ 32. ನೆಕ್ಸ್ಟ್ 97ನೇ ಕ್ವಶನ್. ಕಾಣೆಯಾದ ವ್ಯಕ್ತಿಯೊಬ್ಬನ ಬಗ್ಗೆ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಯಾವ ರೀತಿಯ ರಿಟ್ ಮೂಲಕ ಸಲ್ಲಿಸಬಹುದು? ಅದಕ್ಕೆ ಆನ್ಸರ್ ಹೆಬಿಯಸ್ ಕಾರ್ಪಸ್. ನೆಕ್ಸ್ಟ್ 98ನೇ ಕ್ವಶನ್. ಪಾರ್ಲಿಮೆಂಟ್ನ ಎರಡು ಅಧಿವೇಶನಗಳ ಮಧ್ಯೆ ಇರಬೇಕಾದ ಅತ್ಯಧಿಕ ಅಂತರ? ಅದಕ್ಕೆ ಆನ್ಸರ್ 6 ತಿಂಗಳು. 99ನೇ ಕ್ವಶನ್. ಅಖಿಲ ಭಾರತ ಸೇವೆಗಳ ಸದಸ್ಯರನ್ನು ಯಾರು ನೇಮಿಸುತ್ತಾರೆ? ಅದಕ್ಕೆ ಆನ್ಸರ್ ರಾಷ್ಟ್ರಪತಿಗಳು. ನೆಕ್ಸ್ಟ್ ಲಾಸ್ಟ್ ಕ್ವಶನ್. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಸದಸ್ಯರಿಗೆ ಮೀಸಲಾತಿಯನ್ನು ಡ್ಯಾಶ್ ವರೆಗೆ ವಿಸ್ತರಿಸಲಾಗಿದೆ? ಅದಕ್ಕೆ ಆನ್ಸರ್ 2010. ಸೊ ಡಿಯರ್ ಫ್ರೆಂಡ್ಸ್, ಇಲ್ಲಿಗೆ ಈ ಕ್ವಶನ್ ಪೇಪರ್ ಮುಗಿದಿದೆ. ನಿಮ್ಗೆ ಯಾವ್ದಾದ್ರು ಬೇರೆ ಕ್ವಶನ್ ಪೇಪರ್ಗಳು ಬೇಕು ಅಂತ ಅಂದ್ರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಕ್ವಶನ್ ಪೇಪರ್ನ ಮಾಡ್ತೀನಿ. ಮತ್ತೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ರತಿದಿನ ಕೂಡ ಇದೇ ರೀತಿ ಒಂದೊಂದು ಕ್ವಶನ್ ಪೇಪರ್ ಬರ್ತಾ ಇದೆ. ಸೊ ಚೆನ್ನಾಗಿ ಇದನ್ನ ಪ್ರಾಕ್ಟೀಸ್ ಮಾಡಿ, ಯಾಕಂದ್ರೆ ಕ್ವಶನ್ಸ್ ಆಲ್ಮೋಸ್ಟ್ ರಿಪೀಟೆಡ್ಲಿ ಆಗ್ತಾನೆ ಇರ್ತವೆ, ರಿಪೀಟೆಡ್ ಬರ್ತಾನೆ ಇರ್ತವೆ. ಸೊ ಅದಕ್ಕೆ ಇವು ಇಂಪಾರ್ಟೆಂಟ್ ಆಗ್ತವೆ ಓಲ್ಡ್ ಕ್ವಶನ್ ಪೇಪರ್ಸ್. ಎಲ್ಲಾ ಕ್ವಶನ್ ಎಲ್ಲಾ ನಾವು ಯಾವುದೇ ಕ್ವಶನ್ ಸಾರಿ ಯಾವುದೇ ಎಕ್ಸಾಮಿಗೆ ನಾವು ಓದ್ತಿದ್ರು, ಈಗ ಹಿಸ್ಟ್ರಿ ಅಂದ್ರೆ ಎಲ್ಲದಕ್ಕೂ ಸೇಮ್ ಇರುತ್ತೆ, ಆಮೇಲೆ ಕರ್ನಾಟಕದ ಇತಿಹಾಸ ಎಲ್ಲದಕ್ಕೂ ಸೇಮ್ ಇರುತ್ತೆ. ಸೊ ಏನಾಗುತ್ತೆ, ಕ್ವಶನ್ಗಳು ಎಲ್ಲಾ ಎಕ್ಸಾಮ್ಗಳಿಗೂ ಒಂದಲ್ಲ ಒಂದು ರಿಪೀಟ್ ಆಗ್ತಾನೆ ಇರ್ತವೆ. ಸೊ ಅದಕ್ಕೆ ಎಲ್ಲಾ ಪೇಪರ್ಗಳನ್ನು ಓದಬೇಕು. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್.